DSP Power Pan Masala, powerful generator. ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಸಾಯಿ ಕಿಡ್ಸ್ ವರ್ಲ್ಡ್. ಶ್ರೀ ಸಾಯಿ ಮಕ್ಕಳ ಪ್ರಪಂಚ ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ. ಸದ್ಗುರು ಆಯುರ್ವೇದ ಗ್ರಾಮ್ ಫ್ಲೋರ್ ಸೋಪ್. ಜಿವಿ ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು. ಹೊಸದುರ್ಗ ನಗರದಲ್ಲಿ ರಾಜ್ಯ ಕಾಡುಗೊಲ್ಲರ ಸಂಘ, ಕಾಡುಗೊಲ್ಲರ ನೌಕರರ ಸಂಘದ ವತಿಯಿಂದ ಶಾಸಕ ಬಿಜಿ ಗೋವಿಂದಪ್ಪನವರಿಗೆ ಸನ್ಮಾನ ಮತ್ತು ಸಮುದಾಯದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಜರುಗಿತು. ನಗರದ ಪ್ರಮುಖ ಬೀದಿಯಲ್ಲಿ ಜಾನಪದ ಕಲಾ ತಂಡಗಳೊಂದಿಗೆ ಮೆರವಣಿಗೆ ನಡೆಸಿದ ಕಾಡುಗೊಲ್ಲ ಸಮುದಾಯದವರು ತಮ್ಮ ಜನಪದ ಸಂಸ್ಕೃತಿಯನ್ನು ಇನ್ನೂ ಉಳಿಸಿ ಬೆಳೆಸಿ ಮುನ್ನಡೆಯುತ್ತಿರುವುದಕ್ಕೆ ಸಾಕ್ಷಿಯಾಗಿತ್ತು. ನಗರದ ರಾಧಾಕೃಷ್ಣ ಕಲ್ಯಾಣ ಮಂಟಪದಲ್ಲಿ ಜರುಗಿದ ಈ ಕಾರ್ಯಕ್ರಮದಲ್ಲಿ ಸಮುದಾಯದ ಬಾಂಧವರು ಭಾಗವಹಿಸಿ ಸಂಭ್ರಮಿಸಿದರು. ಕಾಡುಗೊಲ್ಲ ಸಮುದಾಯದ ರಾಜ್ಯ ಮಟ್ಟದ ಚಿಂತಕರು ಮತ್ತು ಪ್ರಮುಖರು, ಜನಪ್ರತಿನಿಧಿಗಳು ಕೂಡ ಭಾಗವಹಿಸಿ ಸಮುದಾಯದ ಹಿತಚಿಂತನೆ ನಡೆಸಿದರು. ಗಂಡ ನಾಲ್ಕು ಲೋಕಕ್ಕೆ ಹೋಗಲಿಕ್ಕಾರ, ಲೋಕದ ಲೋಪ ಬಲಿಕಾರ, ಬಳ್ಳಿ ಗಲಿಕಾರಿ, ದಿಲ್ಲಿಗೆ ಹೋಗಲಿಕ್ಕಾರ, ದಿಲ್ಲಿ ಬಾಗಿಲಿಗೆ ಗುರಿಕಾರ ಸಿದ್ದಪ್ಪ. ಆಗಿನ ಹಾಸಿಗೆ ಸೇರಿನ ಗತ್ತಿಗೆ ಸಾಲಿ ಮಂಟಪದ ಮೇಲೆ ಲೋಕನಾಡುವ ದೊರೆಯೇ, ಸಾವಿರಾರಿನ ಕೈಲಿ ಸರಸ ಮಾಡುವ ದೊರೆಯೇ, ತೀರ ಸಿದ್ದಪ್ಪನಿಗೆ ಶರಣ ಶರಣಾರ್ಥಿ ಅನ್ನುವಂತ ನಮ್ಮ ಸಿದ್ದಪ್ಪನ ಸ್ವಾಮಿಯನ್ನ ನಡೆದು ಈ ಕಾರ್ಯಕ್ರಮವನ್ನ ನಾವೆಲ್ಲ ಅತ್ಯಂತ ಸಂತೋಷದಿಂದ ಜಾತಿ ಪೂಜೆ ಮುಖಾಂತರ ಉದ್ಘಾಟನೆ ಮಾಡಿದ್ದೇವೆ. ವೇದಿಕೆಯಲ್ಲಿ ಸನ್ಮಾನ ಸ್ವೀಕರಿಸಿದ ಶಾಸಕ ಬಿಜಿ ಗೋವಿಂದಪ್ಪನವರು ಕಾಡುಗೊಲ್ಲ ಸಮುದಾಯದ ಏಳ್ಗೆಗೆ ನಿರಂತರವಾಗಿ ಶ್ರಮಿಸುವುದಾಗಿ ಮತ್ತು 3 ಕೋಟಿ ವೆಚ್ಚದಲ್ಲಿ ಸುಸಜ್ಜಿತವಾದ ಸಮುದಾಯ ಭವನ ನಿರ್ಮಾಣ ಮಾಡುವ ಭರವಸೆ ನೀಡಿದರು. ಉಪನ್ಯಾಸದಲ್ಲಿ ನಮ್ಮ ಆತ್ಮೀಯರು
ವಿಶ್ವಾಸ ಅವ್ರ ಬಗ್ಗೆ ಹೇಳಿದ್ರಾಗಲೇ ಹೇಳಿದ್ರು ಮೂರನೇ ಸಾವಿರದ ಉಳುವಂತೆ ನಾರಾಯಣ ಸಾಹೇಬ್ ಅಲ್ಲ, ಅದು ಸಾಹೇಬ್ ಅವರು ಸಿದ್ದರಾಮಯ್ಯ ಅವರು ಸಿದ್ದೆ ನನಗೆ ನಾನು ಗುರು ಸಮಾಜ ಇದ್ದಾದರೂ ಗುರು ಸಮಾಜ ಅದರಲ್ಲಿ ಪತ್ರ ಮಾಡಿಕೊಂಡರು ರಾಮೇಶ್ವರ ಹಾಗಾಗಿ ರಾಮೇಶ್ವರಂತ ಜಾನಪದ ಕಲಾವಿದರಾದಂತ ನವೀನ್ ಅವರೇ ಮೋಹನ್ ಅವರೇ ತಮ್ಮ ಆತ್ಮೀಯರಾದ ಕೃಷ್ಣಿ ಅವರೇ ವೇದಿಕೆ ಪತ್ರಿಕಂತ ಎಲ್ಲ ಗಣ್ಯರೇ ತಾಲೂಕಿನ ಕಾಡುಗಳ ಸಂಘದ ಅಧ್ಯಕ್ಷ ಲಕ್ಷ್ಮೀ ಅವರೇ ನೌಕರ ಸಂಘದ ಅಧ್ಯಕ್ಷರ ಪದಾಧಿಕಾರಿಗಳೇ ಕಾಡುಗಳ ಸಂಘದ ಎಲ್ಲ ಪದಾಧಿಕಾರಿಗಳೇ ತಾಲೂಕಿನ ಆದ್ಯತೆಯಲ್ಲಿ ಆಗಮಿಸಿರ್ತಕ್ಕಂತ ಸಮಾಜದ ಎಲ್ಲ ಬಂಧುಗಳೇ ಈಗಾಗಲೇ ರಾಮೇಶ್ವರ ಅವರು ಮತ್ತು ನಮ್ಮ ಕೃಷ್ಣಿ ಅವರು ಸಮಾಜವನ್ನು ಉದ್ದೇಶಿಸಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಆಗಲೇ ಸಾಕಷ್ಟು ವಿಚಾರಗಳನ್ನು ವಿನಿಮಯ ಮಾಡಿಕೊಂಡಿದೆ. ಇವತ್ತು ಬಹುಶಃ ಅನುಗುಣಿಸತಕ್ಕಂಥ ಕಾರ್ಯಕ್ರಮವನ್ನ ನಮ್ಮ ತಾಲೂಕಿನ ಕಾಡುಗಳ ಸಮಾಜದ ಪದಾಧಿಕಾರಿಗಳ ಅಧ್ಯಕ್ಷರನ್ನು ಕೂಡ ತಾಲೂಕಿನಾದ್ಯಂತ ಸಂಚಾರ ಮಾಡಿ ಒಂದು ಅವಕಾಶಗಳನ್ನು ಪಡ್ಕೊಂಡಿದ್ದು. ಇವತ್ತು ನಿಜವಾಗಲೂ ಕೂಡ ಕಳೆದ 30 ವರ್ಷಗಳಿಂದ ಈ ಸಮುದಾಯ ಆಚರಣೆ ಮಾಡತಕ್ಕಂತ ಎಲ್ಲ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಿದ್ದೇವೆ. ಆದ್ರೆ ಇವತ್ತಿನಂತ ಅಚ್ಚುಕಟ್ಟಾದ ಸಭೆ ಸಮಾರಂಭ ಇದು ಯಾವತ್ತೂ ಬೆಳೆದಿರಲಿಲ್ಲ ಅಂತ, ಯಾಕೆಂದ್ರೆ ಅವರು ಮುಳುತಕ್ಕಂಥ ಕಾರ್ಯಕ್ರಮ ಇವತ್ತು 100 ಕ್ಕೆ 100 ಫಲ ನೀಡಿದೆ ಅಂತ ಲಾಭ ಆಗುತ್ತದೆ. ಇವತ್ತೆಲ್ಲರೂ ಕೂಡ ಬಹಳ ಸಮಾಧಾನವಾಗಿ ಎಲ್ಲರೂ ಈ ಸಭೆಯ ಅಚ್ಚುಕಟ್ಟಾದ ಮತ್ತೇಬೇಕು ಅಂತ ಹೇಳಿ ಕ್ರಮ ವಹಿಸಿ ಈ ಸಭೆ ಯಶಸ್ಸಿಗೆ ತಾವೆಲ್ಲರೂ ಕೂಡ ಕಾರಣಕರ್ತರಾಗಿದೆ. ಇಂಥ ಒಂದು ಸಭೆಯ ಮೂಲಕ ನಡೆದಂತ ಚುನಾವಣೆಯಲ್ಲಿ ಈ ಸಮುದಾಯ 100 ಕ್ಕೆ 100 ಮತಗಳನ್ನ ನೀಡಿ ಈ ಸಮಾರಂಭವನ್ನು ಮಾಡೋದ್ರ ಜೊತೆಗೆ 100 ಕ್ಕೆ 100 ಮತವನ್ನು ನೀಡಿ ದೊಡ್ಡ ಜವಾಬ್ದಾರಿಯನ್ನ ಹೊತ್ತಿದ್ದಾರೆ. ಇದರ ಋಣ ಯಾವತ್ತೂ ಬಗೆಹರಿಸಲು ಸಾಧ್ಯತೆ ಇಲ್ಲ. ಯಾಕೆಂದ್ರೆ ಕಳೆದ 30 ವರ್ಷಗಳಿಂದಲೂ ಕೂಡ ಈ ಸಮುದಾಯದ ಜೊತೆ ನೆನಪಿದ್ದೇನೆ. ಆದ್ರೆ ಈ ಬಾರಿ ನಡೆದಂತ ಚುನಾವಣೆಯಲ್ಲಿ ನಮ್ಮ ಸಂಘಟನೆ 100 ಕ್ಕೆ 100 ಸೇರಿತ್ತು. ಎಲ್ಲರೂ ಕೂಡ ಅತ್ಯಂತ ಸಂಘಟಿತರಾಗಿ ಈ ಸಮಾಜದ ಕಟ್ಟತಕ್ಕಂಥ ಕೆಲಸದಲ್ಲಿ ನಾವು ಕೂಡ ಕಾರ್ಯಪ್ರವೃತ್ತರಾಗಿ ಸಮಾಜದ ಬೇರೆಲ್ಲ ಸಮುದಾಯಗಳ ಜೊತೆಗೆ ನಮ್ದು ಸಂಘ ಇದೆ, ನಮ್ದೊಂದು ಸಮುದಾಯ ಇದೆ, ನಾವು ಎಲ್ಲರ ಜೊತೆ ಬೆರೆತೀವಿ ತಕ್ಕಂಥ ಒಂದು ಸಂಘ ಶಕ್ತಿಯಿಂದ ಇವತ್ತು ಎಲ್ಲರೂ ಕೂಡ ತೋರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಇವತ್ತು ಕಾಡುಗಲ್ಲದ ಒಂದು ಅಧಿಕೃತ ಪ್ರಮಾಣ ಪತ್ರವನ್ನು ಪಡ್ಕೋಬೇಕು ಅಂತೇಳಿ ಮಹಾರಾಜ್ರಿ ಕಳೆದ ಚುನಾವಣಾ ಪೂರ್ವದಲ್ಲಿ 44 ದಿವಸಗಳ ಕಾಲ ಇವತ್ತು ಮಹಾರಾಜ್ರಿ ಪ್ರತಿಭಟನೆ ನಡೆಸಿ ಸರ್ಕಾರದ ಕಡೆಗಣಿಸಿ ಇವತ್ತು ಕಾಡುಗಲ್ಲ ಸರ್ಟಿಫಿಕೇಟ್ ಅಂತ ಪಡ್ಕೋತಕ್ಕಂಥ ನಿಟ್ಟಲ್ಲಿ ನೀವು ಸಾಹಸ ಮಾಡಿ ಅದರಲ್ಲಿ ಫಲಿತಾಂಶವನ್ನು ಕಂಡುಕೊಂಡಿದ್ದೀರಿ. ಇವತ್ತು ಇದು ಒಂದು ಹೆಜ್ಜೆ ಆದ್ರೆ ನಮ್ಮ ಕೃಷ್ಣಿ ಅವರು ಮಾತಾಡ್ತಾರ, ನಮ್ಮ ರಾಮೇಶ್ವರಂತ ಅವರು ಮಾತಾಡ್ತಾರೆ ಹೇಳಿ ಇವತ್ತು ಯಾವುದೇ ಸರ್ಟಿಫಿಕೇಟ್ ಸಿಕ್ಕಿದ್ರು ಕೂಡ
ಆತ್ಮವಾಗಿ ನಾವು ಅಭಿವೃದ್ಧಿ ಹೊಂದಬೇಕು ಅಂತಕ್ಕಂತ ಒಂದು ಒಳ್ಳೆ ಮಾತನ್ನು ಹೇಳಿದ್ದೆ. ನಾವು ಅಭಿವೃದ್ಧಿ ಹೊಂದಬೇಕು ಅಂತಕ್ಕಂತ ಜಲ ನಿಮ್ಮಲ್ಲಿ ಹೋಗ್ಬೇಕು, ನಾವು ಏನನ್ನ ಬೆಳಿಬೇಕು ಅಂತಕ್ಕಂತ ಜಲ ಹೋಗ್ಬೇಕು. ಬಹುಶಃ ಮಾಡ್ಕೆಲ್ಲ ಹೋಗ್ಬೇಕಲ್ಲಿ ಕಳೆದ 20 ವರ್ಷಗಳ ಹಿಂದೆ ನಾನು ಮೊದಲನೇ ಬಾರಿ ಶಾಸಕರ ಮೊದಲ ಸಂದರ್ಭದಲ್ಲಿ ಆ ಪ್ರದೇಶವನ್ನು ನೋಡಿದ್ರೆ ಮುಂದೆ ನಮ್ಮ ತಾಲೂಕಿನ ಅವತ್ತಿನ ವ್ಯವಸ್ಥೆ ಅತ್ಯಂತ ಹಿಂದೂನ ಹೋಗಿ ಮಾಡ್ತಿರೋ ವ್ಯವಸ್ಥೆ ಮಾಡಿದ್ರು. ಇವತ್ತು ಆ ವ್ಯವಸ್ಥೆ ಇಲ್ಲ. ಇವತ್ತು ಹೊಸದುರ್ಗ ತಾಲೂಕಿನಲ್ಲಿ ಅತ್ಯಂತ ಮುಂದುವರೆದ ಹೋಗಿ ಮಾಡ್ತಿರೋ ವ್ಯವಸ್ಥೆ ಮಾಡ್ಬೋದು. ಅವತ್ತಿನ ಕಾಲದಲ್ಲಿ ಬಾಡಿಗೆ ಮನೆಗಳು, ಗುರುತು ಮನೆಗಳು, ಜೀವನ ನಡೆಸತಕ್ಕಂತ ವೃತ್ತಿಯ ವ್ಯವಸ್ಥೆ ಬೇರೆ ಇತ್ತು. ಇವತ್ತಿನ ಜೀವನದ ಮಾರ್ಗ, ಜೀವನದ ವ್ಯವಸ್ಥೆ, ನಮ್ಮ ಉಡುಗೆ ತೊಡುಗೆಗಳು, ವಾಸ ಮಾಡತಕ್ಕಂತ ಮನೆಗಳು, ಎಲ್ಲವೂ ಕೂಡ ನಮ್ಮ ಆಚಾರ ವಿಚಾರ ಸಂಪ್ರದಾಯ ಎಲ್ಲವೂ ಕೂಡ ಎಲ್ಲರಲ್ಲೂ ಕೂಡ ನಮ್ಮ ಆರ್ಥಿಕ ಸಂಪತ್ತು, ನಮ್ಮ ಕೃಷಿ ಸಂಪತ್ತು, ಕುರಿ ಸಾಕಾರ ಎಲ್ಲರಲ್ಲೂ ಕೂಡ ಇವತ್ತು ಹೆಚ್ಚು ಸಂಪತ್ಭರಿತವಾಗಿ ಬರುವಂತಕ್ಕಂಥ ಅವಕಾಶಗಳನ್ನ ಮತ್ತು ನಾವು ಪಡ್ಕೊಂಡಿದ್ದ ಅತ್ಯಂತ ಮೆಚ್ಚುಗೆ ವ್ಯಕ್ತಪಡ್ತಕ್ಕಂಥ ವಿಚಾರ ಇದೆ. ವಿಶೇಷ ಆಕರ್ಷಣೆಯಾಗಿ ವೇದ ಚಲನಚಿತ್ರದಲ್ಲಿ ಜುಂಜಪ್ಪ ಗೀತೆಯನ್ನು ಹಾಡಿ ರಾಜ್ಯಾದ್ಯಂತ ಮನೆಮಾತಾಗಿರುವ ಗಾಯಕ ಮೋಹನ್ ರವರು ಭಾಗವಹಿಸಿ ಜುಂಜಪ್ಪ ಗೀತೆಯನ್ನು ವೇದಿಕೆಯ ಮೇಲೆ ಹಾಡಿ ರಂಜಿಸಿದರು. ಕಟ್ಟಿಸುತ್ತಿರುವ ಕುಡಿ ನೀಸ ತಿಳಿ ಸಂಸ್ಕಾರ
ರಾಜ್ಯ ಕಾಡುಗೊಲ್ಲರ ಸಂಘ ಮತ್ತು ಕಾಡುಗೊಲ್ಲರ ನೌಕರರ ಸಂಘದ ಆಶ್ರಯದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಸಾಹಿತಿ ಮತ್ತು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನ ನಿಕಟಪೂರ್ವ ಅಧ್ಯಕ್ಷರಾದ ಧನಂಜಯ ಮೆಂಗಸಂದ್ರ ಮತ್ತು ಹಲವು ನೌಕರ ವರ್ಗದವರು, ತಾಲೂಕು ಕಾಡುಗೊಲ್ಲರ ಸಮುದಾಯದ ಅಧ್ಯಕ್ಷರಾದ ಟಿ ರವೀಂದ್ರ, ಗೌರವ ಅಧ್ಯಕ್ಷರಾದ ನಿವೃತ್ತ ಡಿಡಿಪಿಇ ರಾಮಪ್ಪ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪದ್ಮನಾಭ್ ಮತ್ತು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಶಿವಮೂರ್ತಿ, ಉಪಾಧ್ಯಕ್ಷರು, ಪದಾಧಿಕಾರಿಗಳು, ಸಮುದಾಯದ ಮುಖಂಡರಾದ ರಂಗಸ್ವಾಮಿ, ರಾಮಲಿಂಗಪ್ಪ, ತಾಲೂಕು ಯುವ ಕಾಂಗ್ರೆಸ್ ಅಧ್ಯಕ್ಷ ಯಶವಂತಗೌಡ ಸೇರಿದಂತೆ ಹಲವರು ಭಾಗವಹಿಸಿದ್ದರು. ಜಿವಿ ಟಿವಿ ನಿಮ್ಮ ಧ್ವನಿ, ಪ್ರಾದೇಶಿಕ ಸುದ್ದಿ ಮತ್ತು ಮನರಂಜನಾ ವಾಹಿನಿ. ಇದು ಕೋಟೆನಾಡಿನ ಕನ್ನಡಿ.